ಗುರುಗಣಾಧಿಪತಯೇ ನಮಃ. ಗಜಮುಖದ ಬಗ್ಗೆ ಗಣಪಗೆ ಚೆಲ್ವತಿ ಜಗವಂದಿತನಿಗಾರತಿ ಎತ್ತಿರೆ. ಗಜಮುಖದ ಬಗ್ಗೆ ಗಣಪಗೆ ಎಳ್ಳುಡೋಳಿಗೆ ಕಬ್ಬು ಮೆಲುಬವಗೆ ಬೆಳ್ಳಿಯ ಉಡಿಗೆಜ್ಜೆಗಳ ಕಟ್ಟಿ ಕುಡಿಯುವ ಆರತಿ ಬೆಳಗಿರೆ ಆರತಿ ಎತ್ತಿರೆ. ಗಜಮುಖದ ಬಗೆ ಗಣಪಗೆ ಕರಗಳು ಪರಶೂಪ ಶಾಂಕುಶಧಾರಿಗೆ ಹರುಷದಿ ಭಕ್ತರ ಪುರೇವಗೆ ಪುರಗಭೂಷಣನ ಸುಕುಮಾರ ಗಜವದದ ಚರಣ ಕಮಲಗೆ ಆರತಿ ಎತ್ತಿರೆ ಆರತಿ ಬೆಳಗಿರೆ. ಗಜಮುಖದ ಬಗೆ ಗಣಪಗೆ ಈ ಕ್ಷೇತ್ರದಲ್ಲಿ ಪ್ರಾರಂಭವಾದಂಥ ಈ ಗಾನ ವೈಭವದ ಇಡೀ ತಂಡದ ಪರಿಚಯವನ್ನು ಮಾಡಲಿಕ್ಕೆ ಇಚ್ಛಿಸ್ತೇನೆ. ಅದರ ಜೊತೆಯಲ್ಲಿ ಅವರ ಗೌರವ ಅರ್ಪಿಸುತ್ತಾ ಅವರನ್ನು ಸ್ವಾಗತಿಸುವಂತಹ ಒಂದು ಕಾರ್ಯಕ್ರಮವನ್ನು ಈಗ ಮೊದಲಿಗೆ ಮಾಡ್ತಾ ಇದ್ದೇವೆ. ಈ ಹಿಮ್ಮೇಳದ ತಂಡದಲ್ಲಿ ಭಾಗವತಿಕೆಯನ್ನು ಮಾಡ್ತಾ ಇರುವವರು ಶ್ರೀಹಿತ ಆರ್ ಶೆಟ್ಟಿ ದೇರ್ಲಕಟ್ಟೆ. ಇವರು ರವೀಂದ್ರ ಶೆಟ್ಟಿ ಹಾಗೂ ಶ್ರೀಮತಿ ಕಿಶೋರಿ ಇವರ ಸುಪುತ್ರಿ, ಚಿಕ್ಕ ಕಲಾವಿದೆ, ಅರಳುವಂಥ ಪ್ರತಿಭೆ. ಇವರ ಗುರುಗಳು ಶ್ರೀರಾಮ ಸಾಲ್ಯಾನ್ ಮಂಗಲ್ಪಾಡಿ. ಇವರ ಶಿಷ್ಯರನ್ನು ತುಂಬ ನಮ್ಮ ಈ ಕಲಾ ಲೋಕಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ನಮ್ಮ ಹತ್ತಿರದಲ್ಲಿ ಅರಳುತ್ತಿರುವಂಥ ಒಂದು ಪ್ರತಿಭೆ. ಇವರಿಗೆ ನಮ್ಮ ಈ ಬಳುಮದ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಅವರನ್ನು ನಾನು ಮನದಾಳದಿಂದ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಮತಿ ಕುಮಾರಿ ಶ್ರೀಹಿತ ಶೆಟ್ಟಿಯವರಿಗೆ ಶ್ರೀಮತಿ ಈ ತಂಡದಲ್ಲಿ ಹಿಮ್ಮೇಳದಲ್ಲಿ ಚೆಂಡೆ ವಾದಕರಾಗಿ ಕೀರ್ತನ ನಾಯ್ಕ್ ಮಾಡೂರು ಸೈಂಟ್ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿ. ಇವರು ಕೂಡ ಅರಳುವ ಪ್ರತಿಭೆ. ಇವರಿಗೆ ಕೂಡ ನಮ್ಮ ಉಳ್ಳಾಲ್ತಿ ಅಮ್ಮನ ನಾಯ್ಕ ಇವರನ್ನು ಕೂಡ ನಮ್ಮ ಅಮ್ಮನ ಈ ಕ್ಷೇತ್ರದ ವತಿಯಿಂದ ಆದರದಿಂದ ಸ್ವಾಗತಿಸ್ತಾ ಇದ್ದೇವೆ. ಶ್ರೀ ಕೀರ್ತನ್ ನಾಯ್ಕ ಇವರಿಗೆ ಶ್ರೀ ಭುಜಂಗಗಟ್ಟಿ ಇವರು ಕ್ಷೇತ್ರದ ವತಿಯಿಂದ ಶಾಲು ಓದಿಸಿ ಅವರನ್ನು ಗೌರವಿಸಬೇಕಾಗಿ ವಿನಂತಿ. ಮೃದಂಗದಲ್ಲಿ ಸಹಕರಿಸುತ್ತಿರುವವರು ಮನ್ವಿತ್ ಶೆಟ್ಟಿ ಇರಾ. ಇವರು BCom ವಿದ್ಯಾರ್ಥಿ ಹಾಗೂ ಆಳ್ವಾಸ್ ಮೂಡಬಿದ್ರೆ ಇದರ ವಿದ್ಯಾರ್ಥಿ ಕೂಡ. ಇವರಿಗೆ ಕೂಡ ನಮ್ಮೆಲ್ಲರ ವತಿಯಿಂದ ಮನದಾಳದ ಸ್ವಾಗತವನ್ನು ಬಯಸ್ತೇನೆ. ಸುಂದರ ಶೆಟ್ಟಿಗಾರ್ ಇವರು ಸಹಾಲು ಓದಿಸಿ
ಕ್ಷೇತ್ರದ ವತಿಯಿಂದ ಗೌರವಿಸಬೇಕಾಗಿ ವಿನಂತಿ. ಮುಂದೆ ಚಕ್ರತಾಳದಲ್ಲಿ ಸಹಕರಿಸುವವರು ಹಾಗೂ ಇಡೀ ಈ ಹಿಮ್ಮೇಳದ ತಂಡದ ಒಂದು ಸಂಯೋಜಕರು ಸಕಲ ಕಲಾ ವಲ್ಲಭರು ಅಂತ ಹೇಳ್ಬೋದು ಈ ಹರಿಶ್ಚಂದ್ರ ನಾಯ್ಗ ಮಾಡೂರು ಇವರನ್ನು ಕೂಡ ಮನದಾಳದಿಂದ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಹರಿಶ್ಚಂದ್ರ ನಾಯ್ಗ ಮಾಡೂರು ಇವರಿಗೆ ಶ್ರೀ ಯಾದವ ಶೆಟ್ಟಿಗರ್ ಇವರು ಕ್ಷೇತ್ರದ ವತಿಯಿಂದ ಸಹಾಲು ಒದಿಸಿ ಗೌರವಿಸಬೇಕಾಗಿ ವಿನಂತಿ. ಈ ಗಾನವೈಭವ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲಿ ಎಂಬುದಾಗಿ ಅಮ್ಮನ ಆಶೀರ್ವಾದವನ್ನು ಬೇಡುತ್ತಾ ಮೊತ್ತ ಮೊದಲಿಗೆ ಯಾವುದೇ ಪ್ರಸಂಗ ಪ್ರಾರಂಭವಾಗುವಾಗ ಒಂದು ಒಡ್ಡೋಲಗದ ಹಾಡನ್ನು ಹಾಡ್ತೇವೆ. ಈಗ ಪ್ರಸಂಗ ಪಾಂಡವಾಶ್ವಮೇಧದಲ್ಲಿ ರಾಗ ನಾಟಿ ಹಾಗೂ ಕಾಂಬೋದಿಯಲ್ಲಿ ಹಾಡುವಂಥ ತಾಳ ಜಂಪೆ ಹಾಗೂ ತ್ವರಿತ ಜಂಪೆಯಲ್ಲಿ ಸನ್ನಿವೇಶ ಸರ್ಪಯಜ್ಞ ಸಮಯದಲ್ಲಿ ವೈಶಂಪಾಯನ ಮುನಿಗಳು ಜನಮೇಜಯನಿಗೆ ಕೌರವರು ಮತ್ತು ಪಾಂಡವರು ಯುದ್ಧದ ಕಥೆಯನ್ನು ಹೇಳುವಂಥ ಸನ್ನಿವೇಶ ಹಾಡು ಕೇಳು ಜನಮೇಜಯನೇ ಎಂಬುದ ಪೀಠಿಕೆಯ ಹಾಡಿನೊಂದಿಗೆ ಈಗ ಗಾನ ವೈಭವದ ಪ್ರಥಮ ಹಾಡು. ಯವನಾಶ್ವನಲ್ಲಿಂದ ಯವ ಕ್ಷಣಕ್ಕೆ ತರಿಸಿ ಕೇಳು ಜನಮೇ ಜಯನೇ
ಕೌಶಿಕೆಯ ಹಾಡು ಬಹಳ ಉತ್ತಮವಾಗಿ ಮೂಡಿಬಂತು. ಮುಂದೆ ಪ್ರಸಂಗ ಶ್ರೀರಾಮ ಪಟ್ಟಾಭಿಷೇಕದ್ದು, ರಾಗ ಬೃಂದಾವನ ಸಾರಂಗ ಮತ್ತು ಕಲ್ಯಾಣಿ, ತಾಳ ಜಂಪೆ ಮತ್ತು ತ್ವರಿತ ಜಂಪೆ. ಸನ್ನಿವೇಶ ಪ್ರಭು ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ ಮಾಡುವ ಮೊದಲು ಹೆಂಗಳೆಯರೆಲ್ಲ ಸೇರಿ ಶೃಂಗರಿಸುವ ಸೊಬಗನ್ನು ಇಲ್ಲಿ ವರ್ಣಿಸಲಾಗಿದೆ. ಹಾಡು ಪನ್ನೀರ ರಾಮನಿಗೆ. ಪನ್ನೀರ ರಾಮನಿಗೆ ಪಂಕಜಾಕ್ಷಿಯರು ಎರೆದು ಕಸ್ತೂರಿ ಲೇಪನವ ಸೊಗಸಾಗಿ ರಚಿಸಿದರು ಶೃಂಗಾರದಿಂದ ಅಗರು ಚಂದನ ಗಂಧ ಕಸ್ತೂರಿ ಲೇಪನವ ಸೊಗಸಾಗಿ ರಚಿಸಿದರು ಸಿಂಹಾಸನವನೇರು ಶ್ರೀರಾಮ ಶ್ರೀರಾಮ ಸಿಂಹಾಸನವನೇರು ಶ್ರೀರಾಮನಿದೆಂದು ಬ್ರಾಹ್ಮಣರು ಪರಸಿದರು ಬಹಳ ಬಗೆಯಿಂದ. ಬ್ರಾಹ್ಮಣರು ಪರಸಿದರು ಬಹಳ ಬಗೆಯಿಂದ. ಪನ್ನೀರ ರಾಮನಿಗೆ ಪಂಕಜಾಕ್ಷಿಯರೆರೆದು ಚಿನ್ನಗಳ ತೊಡಿಸಿದರು ಚಿನ್ಮಯಾತ್ಮಕಗೆ. ಶೃಂಗಾರ ರಸದ ಹಾಡು ಬಹಳ ಚೆನ್ನಾಗಿ ಮನದಾಳಕ್ಕೆ ನಾಟುವಂತಿತ್ತು. ಮುಂದೆ ಪ್ರಸಂಗ ಶ್ರೀದೇವಿ ಮಹಾತ್ಮೆ. ಸನ್ನಿವೇಶ ಕದಂಬವನದಲ್ಲಿ ಚಂಡಮುಂಡರೆಂಬ ರಾಕ್ಷಸರು ಶ್ರೀದೇವಿ ಕೌಶಿಕೆಯ ಸೌಂದರ್ಯವನ್ನು ಕಂಡು ಇವಳೇ ತಮ್ಮ ಅರಸ ಶುಂಭಾಸುರನಿಗೆ ತಕ್ಕ ಹೆಂಡತಿಯಾಗಬಲ್ಲವಳೆಂದು ಯೋಚಿಸಿ ಶುಂಭಾಸುರನಿಗೆ ವಿಷಯ ತಿಳಿಸುತ್ತಾರೆ. ಚಂಡಮುಂಡರಿಂದ ಕೌಶಿಕೆಯ ವರ್ಣನೆಯನ್ನು ಕೇಳಿ ಶುಂಭಾಸುರನು ತನ್ನ ಮಂತ್ರಿಯಾದ ಸುಗ್ರೀವನನ್ನು ಸಂಧಾನಕ್ಕೆಂದು ಕಳಿಸುತ್ತಾನೆ. ಕದಂಬವನಕ್ಕೆ ಬಂದ ಸುಗ್ರೀವನು ಶ್ರೀದೇವಿಯನ್ನು ಕಂಡ ಸನ್ನಿವೇಶವನ್ನು ಶಿವರಂಜಿನಿ ರಾಗದಲ್ಲಿ ಭಾಮಿನಿಯಲ್ಲಿ ಈಗ ಹಾಡಲಿದ್ದಾರೆ. ಶುಂಭನಾಜ್ಞೆಯೊಳೆ
ಶುಂಭನಾಜ್ಞೆಯೊಳೈದೆ ಮೆರೆವ ಕದಂಬ ವನವನೆ ಪುಗುತ ಮೆರೆವ ಕದಂಬ ವನವನೆ ಪುಗುತ ಜಗದಂಬಿಕೆಯನು ಉಯ್ಯಾಲೆಯಲ್ಲಿ ಈಕ್ಷಿಸುತ್ತ ಜಗದಂಬಿಕೆಯನು ಉಯ್ಯಾಲೆಯಲ್ಲಿ ಈಕ್ಷಿಸುತ್ತ ಮನದೊಳಗೆ ಹಂಬಲಿಸಿದನು ಮನದೊಳಗೆ ಹಂಬಲಿಸಿದನು ಶಿವ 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 ಸ್ಮರಣಂ ಬಿಗುರಿಸಿಲುಕುತಲಿ ನಮ್ಮಯ ಶುಂಭ ಕೆಟ್ಟನೋ ಸ್ಮರಣಂ ಬಿಗುರಿಸಿಲುಕುತಲಿ ನಮ್ಮಯ ಶುಂಭ ಕೆಟ್ಟನೋ ನಮ್ಮಯ ಶುಂಭ ಕೆಟ್ಟನೋ ಶುಂಭ ಕೆಟ್ಟನೋ ಈಕೆ ಮನುಜಳೆ ಈಕೆ ಮನುಜಳೆ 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 ಹರ ಹರ ಮಹಾದೇವ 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 ವೀರವ ಶ್ರೀರಾಮ ಕಿಂಕರ ವೀರವ ಶ್ರೀರಾಮ ಕಿಂಕರ ಮಾರುತಾತ್ಮಜ ತಾಳು ಸೈರನೆ ಮಾರುತಾತ್ಮಜ ತಾಳು ಸೈರನೆ ವೀರಮಾಣಿ ಶತ್ರುಹರ ವಾಹಿನಿ ಧಾರಿಣಿಯೋಳಿ ಗೋರಗಿದೆ ವೀರಮಾಣಿ ಶತ್ರುಹರ ವಾಹಿನಿ
ಈಗ ಒಂದು ವೇಗದ ಹಾಡು. ಮುಂದಿನ ಹಾಡು ನಮ್ಮ ಉಳ್ಳಾಲ್ತಿ ಅಮ್ಮನ ಕ್ಷೇತ್ರದ ಮಹಿಮೆಯನ್ನು ಅಥವಾ ಇತಿಹಾಸವನ್ನು ಒಂದು ಕೊಂಡಾಡುವಂಥ ಒಂದು ಹಾಡಿನ ರಚನೆ ಮಾಡಬೇಕು ಎಂಬುದಾಗಿ ಇವರ ಶ್ರೀತಾ ಶೆಟ್ಟಿಯವರ ಗುರುಗಳಿಗೆ ಒಂದು ವಿನಂತಿ ಮಾಡಿದಾಗ ಅವರು ರಚಿಸಿದಂಥ ಶ್ರೀರಾಮ್ ಸಾಲ್ಯಾನ್ ಮಂಗಲ್ಪಾಡಿ ಇವರು ರಚಿಸಿದಂಥ ಒಂದು ಈ ಕ್ಷೇತ್ರದ ಮಹಿಮೆಯನ್ನು ಕೊಂಡಾಡುವಂಥ ಒಂದು ಹಾಡು. ರಾಗ ಮೋಹನ ರಾಗ ಎಲ್ಲರಿಗೂ ಇಷ್ಟವಾಗುವಂಥ ರಾಗ. ತಾಳ ಏಕತಾಳ ಹಾಗೂ ಮತ್ತು ದಿತಿತೈಗೆ ಹೋಗ್ತದೆ. ಮೊಡು ಮೇರೆ ಪಿಂಚಿ ಉಳ್ಳಾಲಿ ಅಪ್ಪೇನ ಪಾದೋ ಶರಣಾತೆ ಅಪ್ಪೇನ ಪಾದೋ ಶರಣಾತೆ ಆಯ ಆಯ
ನಮ್ಮನ್ನು ಕೊಂಡಾಡಿದ ಈ ನವ ಕಲಾವಿದೆಯನ್ನು ದೇವರು ರಕ್ಷಿಸಲಿ ಎಂಬುದಾಗಿ ಕೇಳಿಕೊಳ್ಳುತ್ತಾ ಮುಂದೆ ಯಕ್ಷಗಾನವನ್ನು ಒಂದು ಜಾನಪದ ಶೈಲಿಯಲ್ಲಿ ಕೂಡ ಒಂದು ಹಾಡನ್ನು ಹಾಡಲಿಕ್ಕೆ ಆಗ್ತದೆ ಎಂಬುದನ್ನು ಒಂದು ತುಳು ಜಾನಪದ ಹಾಡಿನ ಸಂಯೋಜನೆಯನ್ನು ಬರೆದವರು ಪ್ರಶಾಂತ್ ಸಿ.ಕೆ. ಎಂಬವರು. ಈ ಹಾಡನ್ನು ಜಾನಪದ ಶೈಲಿಯಲ್ಲಿ ತುಡರು ಪರ್ಬಯೇ ಎಂಬುದನ್ನು ಯಕ್ಷಗಾನದ ಜೊತೆಯಲ್ಲಿ ಜಾನಪದ ಶೈಲಿಯಲ್ಲಿ ಈಗ ಹಾಡಲಿದ್ದಾರೆ. ಓ कर्जमेन माजाई तुಳುವ ಬರ್ಬಯೇ कर्जमेन माजाई ತುಳುವ ಬರ್ಬಯೇ ಎಣ್ಣೆ ಬಾದು ಕುರನ್ ಕಲ್ಪಿ ಬೀಪಿ ಬರ್ಬಯೇ ಎಣ್ಣೆ ಬಾದು ಕುರನ್ ಕಲ್ಪಿ ಮೀಪಿ ಬರ್ಬಯೇ ಲೋಕದಪ್ಪೆ ಕಾಮಧೇನು ಗೋವು ಪೂಜೆಯೇ ಲೋಕದಪ್ಪೆ ಕಾಮಧೇನು ಗೋವು ಪೂಜೆಯೇ ಲೋಕದಪ್ಪೆ ಕಾಮಧೇನು ಗೋವು ಪೂಜೆಯೇ ಐಸಿರೋ ಸಿರಿ ಭಾಗ್ಯ ಕೊರ್ಪಿದೆ ಈ ಪೂಜೆಯೇ ಭಾಗ್ಯ ಕೊರ್ಪಿದೆ ಈ ಪೂಜೆಯೇ ಭಕ್ತಿಡೆ ಮಲ್ಪುಗ ಸಿರಿ ಲಕ್ಷ್ಮಿ ಪೂಜೆಯೇ ಭಕ್ತಿಡೆ ಮಲ್ಪುಗ ಸಿರಿ ಲಕ್ಷ್ಮಿ ಪೂಜೆಯೇ ಭಕ್ತಿಡೆ ಮಲ್ಪುಗ ಸಿರಿ ಲಕ್ಷ್ಮಿ ಪೂಜೆಯೇ ಲೋಕೋ ಕವಿ ಕತ್ತಲೆನ ಮಾಜಾ ಗಾಂಧಿಯೇ ಲೋಕೋ ಕವಿ ಕತ್ತಲೆನ ಮಾಜಾ ಗಾಂಧಿಯೇ ಕೆ ನಡೊಂಜಿ ಬುಲ್ಪುಟ ಮಾತೋ ಜಗಾಂಧಿಯೇ ನಡೊಂಜಿ ಬುಲ್ಪುಟ ಮಾತು ಜಗಾಂಧಿಯೇ ಓ कर्जमेन माजाई तुಳುವ ಬರ್ಬಯೇ ಐಸಿರೋ ಸಿರಿ ಭಾಗ್ಯ ಕೊರ್ಪಿದೆ ಈ ಪೂಜೆಯೇ ಐಸಿರೋ ಸಿರಿ ಭಾಗ್ಯ ಕೊರ್ಪಿದೆ ಈ ಪೂಜೆಯೇ ಭಕ್ತಿಡೆ ಮಲ್ಪುಗ ಸಿರಿ ಲಕ್ಷ್ಮಿ ಪೂಜೆಯೇ ಭಕ್ತಿಡೆ ಮಲ್ಪುಗ ಸಿರಿ ಲಕ್ಷ್ಮಿ ಪೂಜೆಯೇ ಲೋಕೋ ಕವಿ ಕತ್ತಲೆನ ಮಾಜಾ ಗಾಂಧಿಯೇ ಲೋಕೋ ಕವಿ ಕತ್ತಲೆನ ಮಾಜಾ ಗಾಂಧಿಯೇ के नाडुंजी बोलपू नामा तो जगांधिये के नाडुंजी बोलपू नामा तो जगांधिये ओ ಭಾಗವತರು ಸೈ ಎನಿಸಿಕೊಳ್ಳುವುದು ವೀರರಸವನ್ನು ಹಾಡಿದಾಗ. ವೀರರಸದ ಅಬ್ಬರವಂತ ಒಂದು ವೀರರಸ ಮೂಡಿ ಬಂದು ಈಗ ವೀರರಸದ ಒಂದು ಹಾಡಿನೊಂದಿಗೆ ಈ ಒಂದು ಚಿಕ್ಕ ಕಾರ್ಯಕ್ರಮ ಲಿಮಿಟೆಡ್ ಇದ್ದ ಕಾರಣ ಇದನ್ನು ವೀರರಸದೊಂದಿಗೆ ಮುಗಿಸ್ತೇವೆ. ಮತ್ತೆ ಮಂಗಳದ ಹಾಡು ಈಗ
ಸಂಚರಿಸಿ ಶೋಧಿಸುವೆ ಎಂದೆನುದೆ. ವಿಧಿಯನ್ನು ಬೆಚ್ಚಿಸಿದ ಬಗೆಯ ವಿಧಿಯನ್ನು ಬೆಚ್ಚಿಸಿದ ಬದಿ ಮನೋವೇಗದೊಳಗೆ ಸಂಚರಿಪ ವಿಧ ವಿಧ ಬಲಗಳ ಮೊದಲೇ ಪಡೆದಿರೆ ಎದಿರಾರೆ ಬಗೆ ರೋತ ಜನನಿಯ ವಚನವೈ ಅಲಿಸಿ ಬಯಸರು ಜನನಿಯ ವಚನವನ ಅಲಿಸಿ ಬಯಸರು ದೃಢಯದ ತರದೇನ ಕದಲು ತದನ್ನಯ ಮದದೊಳು ಕಚ್ಚಿಸಿ ಮಣಿದ ಕೈಯೊಳು ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪದಯೇ ನಮಃ ರಘುನಾಥಾಯ ನಾಥಾಯ ಸೀತಾಯ ಪದಯೇ ನಮಃ ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ನಾರಾಯಣಿ ನಮೋಸ್ತುತೆ ಕರದೊಳು ಪರಶುಪಾಶ ಕುಶಧಾರಿಗೆ ಹರುಷತಿ ಭಕ್ತರ ಪುರಿವವಗೆ ಉರಗಭೂಷಣನ ಸುಕುಮಾರ ಗಜವದನ ಚರಣ ಕಮಲಕ್ಕೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಗೆ ಯಕ್ಷಗಾನ ಗಾನ ವೈಭವ ಲಾಲ್ತಿ